ಧರ್ಮ ಸಿಂಧು. ನೋಡು ಸೂರ್ಯಕಾಂತ, ಇವನು ಶಶಾಂಕನ ಸಾಲ ತೀರಿಸಲು ಬಂದು ಅವನ ಸ್ನೇಹಿತ ದಾನಶೂರಕರ ರವಿರಾಜ ಅಂತ. ನೀನ ಬಡವರ ಬಂಧು. ಬಡವರ ಬಂಧು ಅಷ್ಟೇ ಅಲ್ಲಕ್ಕನು, ನಿಮ್ಮಂತ ಕುಂಡಿಗಳಿಗೆ ಎವಡಾಗಿ ಬಂದ ಧರ್ಮ ಸಿಂಧು. ಸಿಂಧು ಧರ್ಮ ಸಿಂಧು. ನೋಡು ರವಿರಾಜ, ಇದು ಧರ್ಮದ ನಾಡಲ್ಲ, ಕರ್ಮದ ಬೀಡು. ಅದೇ ಕಾಡಿನಲ್ಲಿ ವಾಸವಾಗಿದೆ ಗೌಡ. ನಿನ್ನ ಕಡಿದು ತಿನ್ನಲು ಹೊಂಚು ಹಾಕುತ್ತಿದೆ ಹಳ್ಳಿಯ ಹುಲಿ. ಹುಲಿ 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 ಎಂದು ಹೊಗಳಬೇಡ, ಹೊಗಳಿಕೊಂಡು ಹೋಗರಿ. ನೋಡ್ರ ಹೇಳ್ರಿ, ಏನ್ ಮಾಡೋದು ನೀವನ? ಏನಿಲ್ಲ, ಸುಮ್ಮನೆ ಬಿಟ್ಟು ಕಳಿಸು, ನೋಡೋಣ ಮುಂದೆ. ಇನ್ಸ್ಪೆಕ್ಟರ್, ಬಾಯಿ ಮುಚ್ಚಲೆ ಮಗನ. ಸರ್ಕಾರ ಕೊಡುವ ಸಂಬಳಕ್ಕೆ ನೀ ಎತ್ತಿನಿಂದ ದುಡಿದು ಕೂಲಿ ಕೇಳು. ಅದನ್ನು ಬಿಟ್ಟು ಇಂಥ ಹೇಸಿಗೆ ಗೌಡನ ಹತ್ತಿರ ನಾಯಾಗಿ ಬಿದ್ದಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ದೇಶಿಯ ಸೂಳೆಯ ಮಗನೇ, ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ಮತ್ತೊಬ್ಬನ ಜೊತೆ ಮಲಗಿರುತ್ತಾಳೆ. ಹೆಂಡತಿಗೆ ಸುಖ ಕೊಡಲಾದ ಚಂಡ ಮತ್ತೊಂದು ಹೆಣ್ಣಿನ ಸುಖ ಬಯಸುತ್ತೇನೋ ಪಾಂಡ. ಬಾಯಿ ಮುಚ್ಚಲೆ ಹಾಳು ಹಳ್ಳಿಯ ಹುಂಬ. ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ ಇನ್ಸ್ಪೆಕ್ಟರ್. ಸ್ವತಂತ್ರಕ್ಕಾಗಿ ಹೋರಾಡಿ ಪ್ರಾಣವನ್ನೇ ಪಣಕ್ಕಿಟ್ಟ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಅದೇ ರೀತಿ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಟ ಮಾಡಿ ಮುರಿದವಾದ ಚುಳಚಿಗುಡ್ಡದ ಶಿವಬಸಪ್ಪಯ್ಯ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನಿಮ್ಮಂತ ಕುಂಡಿಗಳಿಗೆ ಯಮನಾಗಿ ಬಂದ ರವರಾಜ್ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಇಂದು ನಿನ್ನ ನಮ್ಮ ಸಾಲ ಮುಗಿಯೇರಿತ್ತು. ಇನ್ನೇನಾದರೂ ನಮ್ಮ ಜೋಡಿ ಕಾಲಕ್ಕೆ ಬರಲು ಬಂದರೆ ನಿನ್ನ ಮುಂದೆ ಕಾದಿದೆ ನಿನ್ನ ರುಂಡ ಚಂಡಾಡಲು.